ಸರಿ ಮಾಡಿಸಿ ಬಸ್ಸು. ಯಾರೋ ಗರ್ಜನೆ ಮಾಡುವಂತೆ ಕಾಣ್ತಿರುವುದಲ್ಲ ಪರಮಾತ್ಮ. ಚಾಲಂಕಾರಿ ದೂರವೋ ಕೇರಳನು ಕೂಡ ನಾಡಿದ ನುಡಿಗಳ ದೂರವೋ ಕೇಳನು ಓಡ ನಾಡಿದ ನುಡಿಗಳ ಬಲುಗಾರುವುದಿ ಬೆರೆಯುತ್ತಿರುವೆಯ ಮೋಡ ಕಂಡಿರನ ದೇವತೆಗಳೇ ಕಂಡಿರೇ ದೇವತೆಗಳೇ ಕಂಡಿರೇ ನೈ ಅಷ್ಟದಿಕ್ಪಾಲಕರೇ ಕಂಡಿರನೆ ಸೂರ್ಯಚಂದ್ರಾದಿಗಳೇ ಕಂಡಿರೇ ಸೂರ್ಯಚಂದ್ರಾದಿಗಳೇ ಈ ನರಹದಮನು ನುಡಿದ ನುಡಿಗಳನ್ನ ಏನೋ ದೈವದ್ರೋಹಿ ನನ್ನ ಪ್ರಿಯ ಭಕ್ತನಾದ ಕಾಲಭೈರವೇಶ್ವರನ ಪೂಜೆಗೆ ಹೋಗುತ್ತಿರಬೇಕಾದ್ರೆ ಯಾರೋ ನರಹದಮನು ಭೂಲೋಕದಲ್ಲಿ ನಿಂತು ಈ ರವಿಸುಧನನ್ನು ಹೀನಮಾನವಾಗಿ ಜರಿತಿರುವನಲ್ಲ, ಆ ಕೋಳ ನರಕುಂದಿಯು ಯಾರಾಗಿರಬಹುದು? ನಾನೀಗಲೇ ಭೂಲೋಕವನ್ನು ಪ್ರವೇಶವನ್ನು ಮಾಡಿ ಆತನನ್ನು ಪರೀಕ್ಷಿಸುತ್ತೇನೆ. ಸೋಲತೆ ಸಿದ್ಧವಾಗಲಿ. ಹೊರಡೋ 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 ಹೊರಬಳವನ್ನು ಜರಿದವನಾರು ಗಣಪತಿ ಕೂಡನ ದಂಡಿಪೆನು. ಹೊರಬಳವನ್ನು ಜರಿದವನಾರು ಗಣಪತಿ ಕೂಡನ ದಂಡಿಪೆನು. ಗಣಪತಿ ಕೂಡನ ದಂಡಿಪೆನು. ಗಣಪತಿ ಕೂಡನ ದಂಡಿಪೆನು. ಬಣ್ಣದನಗಳು ಎಂಡಿ ಬಿಡುವೆನು. ಬಣ್ಣದನಗಳು ಎಂಡಿ ಬಿಡುವೆನು. ನೀಚಾದವನು ನಿಮಿಷದಲ್ಲಿ ನೀಚಾದವನು ನಿಮಿಷದಲ್ಲಿ ಬಲಬಲವನ್ನು ಜರಿದವನ ಗಣಪತಿ ಕೂಡನ ದಂಡಿಪೆನು. ಗಣಪತಿ ಕೂಡನ ದಂಡಿಪೆನು. ಗಣಪತಿ ಕೂಡನ ದಂಡಿಪೆನು. ಕಂಡ ಸನೇಶ್ವರ ಮಂಡಲದೊಳಗೆ ಕಂಡದನೇಶ್ವರ ಮಂಡಲದ ಎಂಡಿ ಬಿಡುವೆನು. ಕೂಳಹದವನ ಎಂಡಿ ಬಿಡುವೆನು. ಕೂಳಹದವನ ಬಲಬಲವನ್ನು ಜರಿದವನ ಗಣಪತಿ ಕೂಡನ ದಂಡಿಪೆನು. ಗಣಪತಿ ಕೂಡನ ದಂಡಿಪೆನು. ಗಣಪತಿ ಕೂಡನ ದಂಡಿಪೆನು. ಇಲ್ಲವೋ ದೈವದ್ರೋಹಿ, ಅರೆ ಅರೋ ಬ್ರಹ್ಮಾದಿಗಳೇ, ಕೊಡಗೊಡನೆ ನಡುಗುತ್ತಿರಬೇಕಾದರೆ ಕೇವಲ ನರಹದಮನಾದ ನೇನು ಈ ರವಿಸುಧನ ಜರಿಯುವಷ್ಟು ಸಾಮರ್ಥ್ಯದಲ್ಲಿ ಉಂಟಾಯ್ತು ನವೇಕೆ? ಇನ್ನು ಮುಂದೆ ನೋಡುತ್ತಿರುವುದರ ಪರಾಕ್ರಮವನ್ನು. ನೀಲಾಂಜನಂ ಕಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾತಾಂಡಸ್ತಂಭೂ
ನಮಾಮೇ ನಮಾಮೇ ಶರೇ ಶರಣಂ ಶರಣಂ ರವಿಪೂತ್ರಂ ದವರು ಓದನಿ ಪರಮಾತ್ಮ ಜಯವನ್ನು ಎಲ್ಲ ದವರು ಓದನಿ ಒನ್ನ ಮಾತು ಪರಮಾತ್ಮ ಒನ್ನ ಮಾತು ಕಂಡು ಭಗವರು ಪರಮಾತ್ಮ ನನ್ನ ಅರಮನೆಯ ಪಂಡಿತಾತ್ಮರು ಪುರೋಹಿತರು ಅದೆಷ್ಟೇ ವಿಧ ವಿಧವಾಗಿ ನಿನ್ನ ಮಹಿಮೆ ತಿಳಿಸಿದ್ರು ಸಹ ಅವರ ಮಾತುಗಳೆಲ್ಲವನ್ನು ನಿರಾಕರಿಸಿ ಕೂಡಿದ ಸಭೆಯಲ್ಲಿ ನಾನು ಜನಿಸಿದ ಮಹಾ ಅಪರಾಧವಾಯಿತು ತಂದೆ. ನಾನು ಮಾಡಿದ ಅಪರಾಧವನ್ನು ಮನ್ನಿಸಿ ಹೇ ನನ್ನ ಸಮಾಸ್ಥಾನದಲ್ಲಿ ಕಾಪಾಡಬೇಕೆಂದು ಬೇಡಿಕೊಳ್ಳುತ್ತೇನೆ ಪರಮಾತ್ಮ. ಕಾಪಾಡುವೆನು ಜರಿದೆಯನ್ನ ಕಳನೆ ಅಲಮನೆ ಜರಿದೆಯನ್ನ ಕಳನೆ ಅರುಳನೆ ಜರಿದೆಯನ್ನ ಕಳನೆ ಜರಿದೆಯನ್ನ ಕಳನೆ ಜರಿದೆಯನ್ನ ಕಳನೆ ಜರಿದೆಯನ್ನ ಕಳನೆ ಜರಿದೆಯನ್ನ ಕಳನೆ ಅಲಮನೆ ಜರಿದೆಯನ್ನ ಕಳನೆ ಅರುಳನೆ ಜರಿದೆಯನ್ನ ಕಳನೆ ಜರಿದೆಯನ್ನ ಕಳನೆ ಜರಿದೆಯನ್ನ ಕಳನೆ ಜರಿದೆಯನ್ನ ಕಳನೆ
ಸೃಷ್ಟಿಕರ್ತನಾದ ಬ್ರಹ್ಮದೇವ, ಲಯಕರ್ತನಾದ ವಿಷ್ಣು, ಸಕಲ ಜೀವಿರಾಕ್ಷಿಗಳಿಗೆ ದಾತನಾಗಿರುವ ಪರಮೇಶ್ವರನು ಈಶ್ವರ ಎಂದು ಬಿರುದು ಕೊಟ್ಟಿರುವ ಈಶ್ವರನನ್ನು ಮಾನವಾಗಿ ಎರೆಯುವಷ್ಟು ಸಾಮರ್ಥ್ಯ ಉಂಟಾಯ್ತು ಏಕೆ? ಮಾನವನಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿವಸ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ನರಾಧವನ್ನು ಹೇಳು. ಈ ರವಿಸುತನನ್ನು ಜರಿಯುವಷ್ಟು ಸಾಮರ್ಥ್ಯ ಉಂಟಾಯ್ತು ಏಕೆ? ತಿನ್ನಲಿಕ್ಕೆ ಅನ್ನವಿಲ್ಲದೆ, ಉಡಲಿಕ್ಕೆ ಬಟ್ಟೆ ಇಲ್ಲದೆ, ಕುಡಿಯಲಿಕ್ಕೆ ಜಲವೂ ಸಹ ಇಲ್ಲದೆ, ಭಿಕ್ಷೆ ಎತ್ತುವಂತೆ ಮಾಡದಿದ್ದರೆ ನಾನು ರವಿಸುತ್ತದೆ ಯಮಕನೇ, ಕೋಕವರನೇ, ಕಲಿ ಪುರುಷನೇ ನಮ್ಮನ್ನು ನೋಡುತ್ತಿರುವ ಪರಾಕ್ರಮವನ್ನು ಕರೆಯದೆ ನಿನ್ನ ತೆರೆದೆನು ದೇವಿ ದೇವ ಕರುಣಿಗೆ ಕಾಪಾಡು. ಕರೆಯದೆ ನಿನ್ನ ತೆರೆದೆನು ದೇವಿ ದೇವ ಕರುಣಿಗೆ ಕಾಪಾಡು. ಏ ದೇವ ಕರುಣೆಯ ಹರೆಯದೆ ನಾನಿಲ್ಲ ಬೆರೆದೆನೋ ದೇವಿ ಕರುಣಿಸಿ ಕಾಪಾಡು. ಏ ದೇವ ಕರುಣೆಯ ದೇವಾ ಶರಣೆ ಪರಮಾತ್ಮ. ಅದಾಂದರೆ ನೇನು ನೋಡುವ ನೋಟವಾದರೂ ಹೆಂಡಿ ಜಾಲಿಯಂತೆ ನನ್ನ ಸುಡುತ್ತಿರುವುದು ಪರಮಾತ್ಮ. ನೀನು ಆಡುವ ಒಂದೊಂದು ಮಾತುಗಳಾದರೂ ಗುಡುಗು ಸಿಡಿಲಂತೆ ನನ್ನ ತಲೆ ಸುಳಿದಿರುವುದು ಪರಮಾತ್ಮ. ನಾನು ಮಾಡಿದ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಇದು ಕಾಪಾಡುವೆನು ಮದಾಂದ, ಕಾಪಾಡುವೆನು. ದುರಂಕಾರಿ ಅದಮ, ದುರಂಕಾರಿಯೇ ದೂರಲಿಲ್ಲಲು ದುರಂಕಾರಿ ಅದಮ. ದುರಂಕಾರಿ ಅದಮ, ದುರಂಕಾರಿಯೇ ದೂರಲಿಲ್ಲಲು ದುರಂಕಾರಿ ಅದಮ.
ನಿಲುವು ದೈವ ದ್ರೋಹಿ. ನಿನ್ನ ಹರವನೆ ಪಂಡಿತೋತ್ಮರು ಎಷ್ಟೇ ನಯವಿನಯದಿಂದ ಹೇಳಿದ್ರು ಅವರ ಮಾತನ್ನು ಕೂಡ ಲೆಕ್ಕಿಸದೆ ಏ ರವಿಸುತನನ್ನು ಜರಿಯುವಷ್ಟು ಸಾಮರ್ಥ್ಯ ನೆಲೆ ಉಂಟಾಯಿದನು ಬೇಕೆ? ಆಯ್ತು ಪರಮಾತ್ಮ. ಇನ್ನು ಮುಂದೆ ನೋಡುತ್ತಿರು ನನ್ನ ಪರಾಕ್ರಮವನ್ನು. ರಾಜ ರಾಜ ಜಯ ಬಲವಂದು. ಕರುಣಾಮೂರುತಿಯೇ ಮೂರುತಿಯೇ ಕಾನನ ಸೋದರ ದಿನಕರ ಕುವರ ಪರಮಾತ್ಮ. ಜಯ ಬಲವಂದು. ಕಾನನ ಸೋದರ ದಿನಕರ ಕುವರ ತೆನೆ ಮಹಾರಾಯ ಕರುಣಾ ಮೂರುತಿಯೇ ಪರಮಾತ್ಮ. ಜಯ ಬಲವಂದು. ರಾಜ ಕಣ್ಣೋಟಕ್ಕೆ ಹರಿಹರ ಆದರು ಸಿರಬಾಟುತ್ತಲಿ ಅಲೆದಾಡುವರು ಕಣ್ಣೋಟಕ್ಕೆ ಹರಿಹರ ಆದರು ಸಿರಬಾಟುತ್ತಲಿ ಅಲೆದಾಡು ತಾಳೆನು ನಿಮ್ಮ ಪ್ರಭಾವ ಪರಮಾತ್ಮ. ತಾಳೆನು ನಿಮ್ಮ ಪ್ರಭಾವ ಕರುಣಾ ಮೂರುತಿಯೇ ಕಾನನ ಸೋದರ ದಿನಕರ ಕುವರ ತೆನೆ ಮಹಾರಾಯ ಕರುಣಾ ಮೂರುತಿಯೇ ಶಾಂತ ಕರೂಪ ವರೆ ತುನೆ ದದರೆ ಪೀಕರ ವರೆ ತುನೆ ದದರೆ ಶಾಂತ ಕರೂಪ ವರೆ ತುನೆ ದದರೆ ತಾಳೆನು ನಿನ್ನ ಪ್ರಭಾವ ಪರಮಾತ್ಮ. ಜಯ ಬಲವಂದು. ತಾಳೆನು ನಿನ್ನ ಪ್ರಭಾವ ಕರುಣಾ ಕಾನನ ಸೋದರ ದಿನಕರ ಕುವರ ತೆನೆ ಮಹಾರಾಯ ಕರುಣಾ ಮೂರುತಿಯೇ ಪರಮಾತ್ಮ. ಜಯ ಬಲವಂದು. ಪರಮಾತ್ಮ ರಾಜ ನಿನ್ನ ಮಹಿಮೆ ನರಿಯದೆ ನನ್ನ ಬ್ರಾಹ್ಮಣತ್ವರು ಹೆಚ್ಚು ವಿಧವಾಗಿ ಹೇಳಿದರು ಅವರ ಮಾತನ್ನು ಲೆಕ್ಕಿಸದೆ ನಿನ್ನನ್ನು ವಿಧ ವಿಧವಾಗಿ ಜರಿದ ಅಪರಾಧವಾಯಿತು ಪರಮಾತ್ಮ. ಒಂದು ವೃಕ್ಷದಲ್ಲಿ ಫಲವನ್ನು ಬಿಟ್ಟು ಎಲ್ಲವೂ ಹಣ್ಣಾದರೆ ಒಂದು ಮಾತು ಉಳಿಯಾದರೆ ಆ ಮರವನ್ನೇ ಛೇದಿಸುವ ಪರಮಾತ್ಮ.
ಅದರಂತೆ ಈ ಸಭಾಸ್ಥಾನದಲ್ಲಿ ಹರೇರೇ ನಿಮ್ಮನ್ನು ಜರಿದಿರುವುದು ಪರಮಾತ್ಮ. ನಾನು ಮಾಡಿದ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಇದು ನಿಮ್ಮ ಪಾದ ಬಿಡಿಸಿ ಹೇಳುತ್ತೇನೆ ಪರಮಾತ್ಮ. ಪರಮಾತ್ಮ ಕಾಪಾಡುವನು ಮದಾಂದ ಕಾಪಾಡುವ ಕೇಸರಿಗಂಧದ ಮುಗ ಉಂಟೆ ಗಳ್ಳರಿಗಂಧದ ಪಡಿ ಉಂಟೆ ಕೇಸರಿಗಂಧದ ಮುಗ ಉಂಟೆ ಗಳ್ಳರಿಗಂಧದ ಪಡಿ ಉಂಟೆ ಮರಳಿ ನರಳೆ ಮರಳಿ ಮರಳೆ ಮರಳಿ ನರಳೆ ಮರಳಿ ಮರಳಿ ಅದರಲ್ಲಿ ಮತ್ತೊಂದು ಅದರಲ್ಲಿ ಮತ್ತೊಂದು ಅದರಲ್ಲಿ ನಾನು ಮತ್ತೊಂದು ಪರಮಾತ್ಮ ಎಲ್ಲವೋ ದೈವ ದ್ರೋಹಿ ಪರಮಾತ್ಮ ಇಂದು ನನ್ನ ಪಾದವನ್ನು ಹಿಡಿದು ನಾನು ಮಾಡಿದ ಅಪರಾಧವನ್ನು ಮನಸ್ಸೆಂದು ಕೇಳುತ್ತಿರಲಿಲ್ಲ ಮದಾಂಧ. ನಿನ್ನ ರಾಜಸಭೆಯಲ್ಲಿ ನನ್ನ ಗುರುಗಳು ಎಷ್ಟು ನಯ ವಿನಯದಿಂದ ಹೇಳಿದ್ರು ಸಹ ಅವರ ಮಾತನ್ನು ಲೆಕ್ಕಿಸದೆ ಇಂದು ಹೇಳುತ್ತಿರುವೆಯಾ ಪರಮಾತ್ಮ ಆ ಮರವನ್ನು ಛೇದಿಸರಲ್ವೇನು ಅದರ ಹೆಸರಡಗುವುದು ಪರಮಾತ್ಮ ನಿನ್ನನ್ನು ಛೇದಿಸಿದರವನೇ ಹೆಸರಡಗುವುದು ಮಧಾಂಧನೆ. ಇನ್ನು ಮುಂದೆ ಯಾವ ಕಷ್ಟಗಳು ಬರುವುದೆಂದರೆ ರಾಜ ಕಲ್ಲು ಮುಳ್ಳು ಕಾಡು ಮೇಡು ಎನ್ನದೆ ಪರಮಾತ್ಮ ನಿನ್ನನ್ನು ಅಲೆಯುವಂತೆ ಮಾಡದಿದ್ದರೆ ರಾಜ ನಾನು ಛಾಯಾ ಗರ್ಭದಲ್ಲಿ ಜನಿಸಕ್ಕೆ ಸಾರ್ಥಕವೇ ನಮ್ಮದ ಅಂದ. ಇನ್ನು ಮುಂದೆ ನೋಡುತ್ತಿರು ನನ್ನ ಪರಾಕ್ರಮವನ್ನು. ಪರಮಾತ್ಮ ದೇವಾ ದೇವಾ ಶನಿ ದೇವಾ ಪರಮಾತ್ಮ ಕಾರೆ ಹಡಿಯನ್ನು ಪಿಡಿಯುವೆ ದೇವಾ ನಿನ್ನ ಶರಣಕ್ಕೆ ರಾಜ ಹಡಿಯನ್ನು ಪಿಡಿಯುವೆ ದೇವಾ ನಿನ್ನ ಶರಣಕ್ಕೆ ಆನುಕುಮಾರನೇ ಶ್ರೀಗಣಿ ದೇವನೇ ಪರಮಾತ್ಮ ಕಾರೆ ಆನುಕುಮಾರನೇ ಶ್ರೀಗಣಿ ದೇವನೇ ಅರೆಯದೆ ಸಿಂಹ ತೆರೆದನು ದೇವನೇ ಅಡಿಯನ್ನು ದೇವಾ ಶನಿ ದೇವಾ ಪರಮಾತ್ಮ ಮಧೋಂದನೆ ನೇನ್ ಹೇಳ್ತೆ ಈ ನನ್ನ ಹೃದಯಕ್ಕೆ ಒತ್ತರೂ ಸಹ ಮಣ್ಣಲ್ಲಿ ಮಣ್ಣಾದರೂ ಸಹ ನಿನ್ನನ್ನು ಯಾವಾಗಲೂ ಧ್ಯಾನಿಸುವೆನು ಊಹಿಸಿದ್ನು ಪರಮಾತ್ಮ. ರಾಜ ಅದೇ ಬಾರಿ ಬೇಡುವುದೊಂದೇ ನಿನ್ನ ಪಾದಾರವೊಂದೇ ಪರಮಾತ್ಮ. ಮಧೋಂದನೆ ಕಾಪಾಡುವೆನ ಮದಾಂಧ ಕಾಪಾಡುವೆನು. ಜರಿದೆಯನ್ನ ಕಳನೆ ಅದಮನೆ ಜರಿದೆಯನ್ನ ಕಳನೆ ದೊರಳನೆ ಕನ್ಯರಾಶಿಗೆ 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 ಬರುವೆ ಕೇಳದ ಬರುವೆ ಕೇಳದ ಬರುವೆ ಕೇಳದ
ಮಾತುವೆ ಕೇಳಲ್ಲ. ಆಚೋ! ಪರಮಾತ್ಮ ಎಲ್ಲವೋ ದೈವ ದ್ರೋಹಿ ರಾಜ ಹಾಡು ಎಂದು ಹೊಗಳಿವೆಲ್ಲ. ಪರಮಾತ್ಮ ಈ ರತ್ನ ಗಜವಾದ ಸಿಂಹಾಸನ ಮೇಲೆ ಕುಳಿತು ತನ್ನ ಚಪ್ಪಾಳೆಯನ್ನು ತಟ್ಟಿದೆ ಎಂಬುದಾಂದ ಅಪರಾಧವಾಯಿತು ಪರಮಾತ್ಮ. ಓ ನಿನ್ನಿಂದಲೇ ನಿನ್ನ ಸುತನ ಕರಗಳನ್ನು ಕತ್ತರಿಸುವಂತೆ ಮಾಡದಿದ್ದರೆ ನಾನು ರವಿಸುತ್ತನೆ. ಬೇಡ ಪರಮಾತ್ಮ ಬೇಡ. ಯೋವ ನಿನ್ನ ನೇತ್ರಗಳಿಂದ ನನ್ನನ್ನು ಕತ್ತರಿಸಿ ನೋಡಿದೆ ಮದಹಾಂದ. ಪರಮಾತ್ಮ ಓ ನಿನ್ನ ನೇತ್ರಗಳನ್ನು ಕೇಳಿಸದೆ ಹೋದರೆ ರಾಜ ನಾನು ಛಾಯಾದೇವಿಗೆ ಪುತ್ರನೇ. ರಾಜ ಯಾವ ನಿನ್ನ ವರಸು ನಾಲಿಗೆಯಿಂದ ಈ ರವಿಸುಧನನ್ನು ಈನ ಮಾನವಾಗಿ ಜರಿದ ಮದಾಂದ ಪರಮಾತ್ಮ ಆ ನಿನ್ನ ಸತಿಯ ನಾಲಿಗೆಯನ್ನು ಮಾಡದಿದ್ದರೆ ಬೇಡ. ನಾನು ಯಮಗ್ರಜನೆ, ಕಾಕವಾನನೇ, ಕಲಿಪುರುಷನೇ, ಅದು ಅಲ್ಲದೆ ಪರಮಾತ್ಮ ನಿನ್ನ ರಾಜಾದಿ ಸಕಲೇಶ್ವರನ ಸಹಾಯ ಮಾಡುತ್ತೇನೆ, ನಾಶಪಡಿಸುತ್ತೇನೆ. ಇನ್ನು ಮುಂದೆ ನೋಡುತ್ತೇನೆ ನನ್ನ ಪರಾಕ್ರಮವನ್ನು. ಪರಮಾತ್ಮ ಜಯ ಮದಾಂದ, ರಾಜ ಜಯ ದ್ವಾರಕಾರಿ. ಬೇಡ ಬೇಡ ಬೇಡಿಕೊಂಡೆ ಹಾಗೆ ರಾಜ ಜಯ ಮದಾಂದ. ಬೇಡ ಬೇಡ ಬೇಡಿಕೊಂಡೆ ಹಾಗೆ ರಾಜ ಜಯ ಮದಾಂದ. ರೋಡಿಯೋಳು ಕಾಟ ಬೇಡ ರೋಡಿಯೋಳು ಕಾಟ ಬೇಡ ಪಾದ ಪಿಡಿಯುವೆ ಬೇಡ ಬೇಡ ಬೇಡಿಕೊಂಡೆ ನಿಮಗೆ ಗಂಡ ಕೋಪ ಬೆಂದ ನೀನು ಪರಮಾತ್ಮ ಗಂಡ ಕೋಪ ಬೆಂದ ನೀನು ಗಂಡನು ಬೇನು ಬೇಡ ಬೇಡ ಬೇಡಿಕೊಂಡೆ ನಿಮಗೆ ಪರಮಾತ್ಮ ಹೇ ಭಾನುನಂದನ, ಹೇ ನವಗ್ರಹ ಅಧಿಪತಿಯಾದ ಸಿನಿಮಾದಿಯು ಛಾಯಕುಮಾರ, ಯವನ ಸಹೋದರ, ಕೊನೆಯ ಬಾರಿ ಬೇಡುವುದೊಂದೇ ನಿನ್ನ ಪಾದಾರ ಒಂದೇ ಪರಮಾತ್ಮ. ಇನ್ನು ನಾನು ತಡೆಯಲಾರೆ ಪರಮಾತ್ಮ. ಶಾಂತನಾಗಿ ನನ್ನನ್ನು ಮನ್ನಿಸಿಕ ಪರಮಾತ್ಮ, ಮನ್ನಿಸು ಯೋ ಮದಾಂಧನೇ, ಪರಮಾತ್ಮ. ಇನ್ನು 12ನೇ ಕನ್ಯಾ ರಾಶಿಗೆ ಈ ದಿನವೇ ಈ ಕ್ಷಣವೇ ಪ್ರವೇಶವನ್ನು ಮಾಡಿ ಪರಮಾತ್ಮ ನಿನ್ನ ಸಕಲ ಐಶ್ವರ್ಯವನ್ನು ನಾಶ ಮಾಡುತ್ತೇನೆ. ರಾಜ ಅದು ಅಲ್ಲದೆ ಆಕಾಶವೇ ಕಡಗಳನ್ನು ಹದರಲಿ, ಈ ಭೂಮಿಯ ನಡುಗಲಿ ಓ ನಿನ್ನ ಶ್ರೀಮನ್ ನಾರಾಯಣ ಅಡ್ಡ ಬಂದು ನಿಂತರೂ ಸರಿನೇ. ನಿನ್ನನ್ನು ಹಡಿಗಡಿದು ಕಾಣದೆ ಹೋದರೆ ರಾಜ ನಾನು ರವಿಸುತ್ತನೆ, ಯಮಗ್ರಜನೆ, ಕಾಕವನೇ, ಕಲಿಪುರುಷನೇ. ಪರಮಾತ್ಮ ಇನ್ನು ಮುಂದೆ ನೋಡುತ್ತಿರುವ ನನ್ನ ಪರಾಕ್ರಮವನ್ನು ಬ್ರಹ್ಮಾಂಡವೇ ನಡುಗುವುದು ಈಗಲೇ, ಬ್ರಹ್ಮಾಂಡವೇ ನಡುಗುವುದು ಈಗಲೇ, ಬ್ರಹ್ಮಾಂಡವೇ ನಡುಗುವುದು ಈಗಲೇ. ಬ್ರಹ್ಮಾಂಡವೇ ನಡುಗುವುದು ಈಗಲೇ, ಬ್ರಹ್ಮಾಂಡವೇ ನಡುಗುವುದು ಈಗಲೇ, ಬ್ರಹ್ಮಾಂಡವೇ ನಡುಗುವುದು ಈಗಲೇ. ಯಕ್ಷಕಿನ್ನರ ಕರುಣಕೇಸರ ಪರಮಾತ್ಮ ಯಕ್ಷಕಿನ್ನರ ಕರುಣಕೆ ಪಕ್ಷಿ ಗಂಧರ್ವಾದಿಗಳೇ, ಪಕ್ಷಿ ಗಂಧರ್ವಾದಿಗಳೇ,
ಸಿರಿದೇವರ ವ್ಯಕ್ತಿಗತವಾಗಿ ಕೇಳಿಕೊಂಡರು. ನನ್ನ ಮಾತನ್ನು ಕೇಳದೆ ಹದುಷ್ಟರಾಗಿ ಹೊರಟೆ ಹೋದರಲ್ಲ ಮಂತ್ರಿ. ಮಾಡುವುದಾದ್ರೆ ಏನು ಮಂತ್ರಿ, ಮಾಡುವುದಾದ್ರೆ ಏನು? ಮಹಾಮಂತ್ರಿ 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 ಮಂತ್ರಿ ಅಪರಾಧವಾಯ್ತು ಮಂತ್ರಿ. ರಸಾಪಕ್ಕೆ ಗುರಿಯಾಗಿದೆ ದೇವಾ, ಬಿಡೆ ಬೇಡೆ ಬೆಡೆ ಚೆಂಡೆಯ, ಬೆಡೆ ಬೇಡೆ ಬೆಡೆ ಚೆಂಡೆಯ, ಬೆಡೆ ಬೇಡೆ ಬೆಡೆ ಚೆಂಡೆಯ. ಪ್ರಭು, ಮಹಾಮಂತ್ರಿ ದುಃಖಿಸಬೇಡಿ. ನಾವಿನ್ನು ಅರಮನೆಗೆ ಹೋಗಿ ವಿಶ್ರಾಂತಿಯನ್ನು ಪಡೆಯೋಣ. ನಡೀರಿ ಹೋಗೋಣ. ಹಾಗೆ ಆಗಲಿ, ನಡೀರಿ ಹೋಗೋಣ. ಅಮ್ಮ ಮಾತಾ ಅಮ್ಮ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾವನಿ ಪಾಯಿ ಮಾ ಅಭಯ ಪ್ರದಾಯಿನಿ ಪಾವನಿ ಪಾಯಿ ಮಾ ತ್ರಿಭುವನ ಜನನಿ ಜಗನ್ಮೋಹಿನಿ. ಅಮ್ಮ ಜಗದಾಂಬ ಜಗದೇಶ್ವರಿ, ಕರುಣಾಕರಿ ಶಂಕರಿ ದೇವಿ ಪಾರ್ವತಿ ಪರಮೇಶ್ವರಿ ದಯಾಮಯೇ. ಅಮ್ಮ ಜಗದಾಂಬೆ ಕರುಣಾಕರಿ ಶಂಕರಿ ದೇವಿ ಪಾರ್ವತಿ ಪರಮೇಶ್ವರಿ ದಯಾಮಯೇ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾವನಿ ಪಾಯಿ ಮಾ ಅಭಯ ಪ್ರದಾಯಿನಿ ಪಾವನಿ ಪಾಯಿ ಮಾ ತ್ರಿಭುವನ ಜನನಿ ಜಗನ್ಮೋಹಿನಿ. ಅಮ್ಮ ಜಗನ್ಮಾತೆ ಸರಸ್ವತಿ ಕಲ್ಯಾಣಿ ಪರಶಿವ ಮಣಿವೇಣಿ. ಅಮ್ಮ ಜಗನ್ಮಾತೆ
ಸರಸ್ವತಿ ಕಲ್ಯಾಣಿ ಪರಶಿವ ಪಣಿವೇಣಿ ಸ್ಮರ ಹರ ನಿಜ ರಾಣಿ ಪರಮ ಗುಣಾಮಣಿ ಪುರಗರ ನಿಜ ರಾಣಿ ಪರಮ ಗುಣಾಮಣಿ ಕಾಲಿದ ಸಂಜಾತೆ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾವನಿ ತಾಯಿ ಮಾ ಅಭಯ ಪ್ರದಾಯಿನಿ ಪಾವನಿ ತಾಯಿ ಮಾ ತ್ರಿಭುವನ ಜನನಿ ಜಗನ್ಮೋಹಿನಿ ನಿನ್ನ ಸೇವೆಯಲ್ಲಿ ನಿರಂತರಾಗಿರುವ ನನಗೆ ಸ್ಥಿರಮಂಗಲ್ಯ ಭಾಗ್ಯವನ್ನು ಕೊಟ್ಟು ನಮ್ಮ ನಾಡಿನ ಪ್ರಜೆಗಳಿಗೂ ನನ್ನ ಪತಿ ದೇವರಿಗೂ ಯಾವುದೇ ಅಮಂಗಳ ಉಂಟಾಗದಂತೆ ಕಾಪಾಡಬೇಕೆಂದು ಇದೋ ತನ್ನಲ್ಲಿ ಬೇಡಿಕೊಳ್ಳುವೆನು ತಾಯಿ. ಆಹಾ, ಏನಿದು ದಿನನಿತ್ಯವೂ ಪೂಜೆ ವೇಳೆಗೆ ಬರುತ್ತಿದ್ದ ನನ್ನ ಪ್ರಾಣಕಾಂತರು ಇನ್ನೂ ಬಾರಲಿಲ್ಲವಲ್ಲ. ಓಹೋ, ಇತ್ತಲೇ ಬರುತ್ತಿರುವರು. ಪ್ರಾಣಕಾಂತರ ಪಾದಕ್ಕೆ ನಮಸ್ಕಾರ. ದೇವಿ ನಿನಗೆ ಮಂಗಳವಾಗಲಿ, ಮೇಲೆ ಕೇಳುವಳಾಗು ದೇವಿ. ಪ್ರಾಣಕಾಂತ ದೇವಿ ದಿನನಿತ್ಯವೂ ತಮ್ಮ ಮುಖವು ಅರಳಿದ ತಾವರಂತೆ ಕಂಗೊಳಿಸುತ್ತಿದ್ದ ಈ ದಿವಸವಾದರೂ ತಮ್ಮ ಮುಖವು ಈ ರೀತಿ ಬಾಡಿರಲು ಕಾರಣವೇನು ಸ್ವಾಮಿ? ಚಂದ್ರಾತೆ ಹೇಳ್ತೇನೆ, ಕೇಳುವಾಗ ಚಂದ್ರ. ನಿನ್ನ ಪೇಳಲಿ ಪ್ರಿಯ ಕಲಕಾಂತವನ್ನು ನಿನ್ನ ಪೇಳಲಿ ಪ್ರಿಯ ಕಲಕಾಂತವನ್ನು ನಾನು ನಿಂದಿದ್ದೀನಿಯ ನಾನು ನಿಂದಿದ್ದೀನಿಯ ನಾನೇ ದೇವಿ ಪ್ರಾಣಕಾಂತ ದೇವಿ ನಾನು ರಾಜವಾಪಿ ನನಗೆ ಬಾಗಿಲದೆ ಸೇವೆ ನಾನು ರಾಜವಾಪಿಟ್ಟು ಕನನದಿ ನೀನು ನಿಮ್ಮ ಜೊತೆ ಕಟ್ಟಲಿದೆ ಕನಸುರ ನೀವು ನಿನ್ನ ಜನ ಕನ್ನಡ ಹೋಗುವುದು ದೇವಿ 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 ಸ್ವಾಮಿ ದೇವಿ ಪ್ರಾಣಕಾಂತ ಈ ದಿನ ರಾಜ್ಯಸಭೆಯಲ್ಲಿ
ನವಗ್ರಹಗಳ ಪೂಜೆ ಹಿಡಿದನು ದೇವಿ. ನಾನಾದರೂ ನಮ್ಮ ಅರಮನೆಯ ಪಂಡಿತೋತ್ತರನ್ನು ಕರೆಯಿಸಿ ಒಬ್ಬೊಬ್ಬರಾಗಿ ಒಂದೊಂದು ಗ್ರಹದ ವಿಚಾರವನ್ನು ಕೇಳಿದನು ದೇವಿ. ಆದರೆ ಒಂದರಿಂದ 7-8 ಗ್ರಹದ ವಿಚಾರವನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಆನಂದವಾಯಿತು ದೇವಿ. ಆದರೆ ನಮ್ಮ ಅರಮನೆಯಿರುವ ಗುರುದೇವರನ್ನು ಕರೆಯಿಸಿ ಆ ನವಗ್ರಹಗಳ ಅಧಿಪತಿಯಾದ ಸೂರ್ಯ ಪುತ್ರನಾದ ಶ್ರೀದೇವರ ವಿಚಾರವನ್ನು ಕೇಳುವಾಗ ಏನೆಂಬುದಾಗಿ ಗೊತ್ತಾ ಚಂದ್ರ? ಏನು ಹೇಳಿದರು ಸ್ವಾಮಿ? ದೇವಿ, ಅದೇ ಮರದಿಂದ ಜನಿಸಿದ ಕಣ್ಣನ್ನು ನೋಡಲು ಬಂದಾಗ ಸೂರ್ಯದೇವಿ ಏನಿದು, ನಾನಾದರೂ ಕೋಟಿ ಸೂರ್ಯ ಮಾನ ಪ್ರಕಾಶವಾಗಿ ಹೊಳೆತಿರುವನು. ಈ ನನ್ನ ಹೃದಯದಲ್ಲಿ ಇಂಥ ಮಗು ಜನನವಾಗಿರುವುದು, ಕಪ್ಪು ರೂಪದ ಮಗು ಜನನವಾಗಿರುವುದು ಅಂದು ಮನುಷ್ಯನ ಅಂದುಕೊಂಡ ಹಾಗೆ ಬಲಭಾಗದಲ್ಲಿ ಮಲಗಿದ್ದ ಮಗು ಎಡಭಾಗಕ್ಕೆ ತಂದೆಯಾದ ಸೂರ್ಯದೇವನು ನೋಡಿದ್ದಾಗೆ ತಂದೆಗೆ ಕೊಂಚ ಆಗುವ ಪ್ರಾಪ್ತಿ ಆಯಿತು ಎಂಬುದಾಗಿ ನಮ್ಮ ಅರಮನೆಯ ಗುರುದೇವರು ಹೇಳಿದರು ದೇವಿ. ನಾನಾದರೂ ಕೋಪಾರೂಢನಾಗಿ ಹೇರಿ ಅದೇ ಮರದ ಹಿಂದೆ ಜನಿಸಿದ ಗಂಧನ್ನು ಹೊಡೆದು ಬಂದ ತಂದೆಗೆ ಕೊಂಚ ರಾಮನು ಕೊಟ್ಟಂತ ಎಂಥ ಪ್ರಶ್ನೆ ವಿಚಾರವನ್ನು ನನ್ನ ಸ್ಥಾನದಲ್ಲಿ ನುಡಿತಿರುವರು ಎಂಬುದಾಗಿ ಹೇಳಿದಾಗೆ ಆಗ ಶ್ರೀದೇವರಾದರೂ ಅಂತರಿಕ್ಷದಲ್ಲಿ ಹೋಗುತ್ತೀರಿ ಶ್ರೀ ಮಹಾರಾಜನು ನನ್ನ ರಾಜಸಭೆಗೆ ಇಳಿದು ಬಂದು ಏನೋ ದುರಹಂಕಾರಿ ನನ್ನನ್ನು ವಿಧ ವಿಧವಾಗಿ ಜರಿಯಿಸು ಶಕ್ತಿ ಸಾಹಸು ನಿನ್ನಲ್ಲಿ ಉಂಟಾಯಿತನು ಮಹಾಂತ ಎಂಬುದಾಗಿ ಹೇಳಿ ನಿನ್ನ ರಾಜ್ಯಾದೇಶಗಳನ್ನು ತೊರೆಯಿಸಿ ನಿನ್ನನ್ನು ಕಾಳುಪಾಡು ಮಾಡದೆ ಹೋದ ಪಕ್ಷದಲ್ಲಿ ನನ್ನನ್ನು ರವಿಸುತ್ತನೆಂದು ತಿಳಿಯಬೇಡ ಅಂತ ಹೇಳಿ ಅದೃಷ್ಟರಾಗಿ ಹೊರಟೆ ಹೋದರು ಚಂದ್ರ. ಅದೆಷ್ಟೇ ವಿಧವಾಗಿ ಬೇಡಿಕೊಂಡೆನು ಆತನ ಪಾದದಿಂದ ಈ ನನ್ನ ಹೃದಯಕ್ಕೆ ಒದಿಸಿಕೊಂಡರು ಸಹ ನನ್ನ ಮಾತನ್ನು ಕೇಳದೆ ಅದೃಷ್ಟರಾಗಿ ಹೊರಟೆ ಹೋದರು ಚಂದ್ರ, ಹೊರಟೆ ಹೋದರು. ಸುಗುಣ ಸಂಪನ್ನರಾದ ನೀವು ಆ ಪರಮಾತ್ಮನ ಜರಿಯುವುದು ತಮಗೆ ತರವೇ ಸ್ವಾಮಿ? ದೇವಿ, ಆ ಪರಮಾತ್ಮನ ಜರಿದ ಮೇಲೆ ಯಾರನ್ನು ಸಹ ಬಿಟ್ಟವರಲ್ಲ. ಚಂದ್ರ, ಇರಲಿ, ಇದಕ್ಕೆ ಚಿಂತಿಸಿ ಫಲವಿಲ್ಲ. ನಮ್ಮ ಕುಲದೈವನಾದ ಆಶ್ರಯರನ್ನು ಭಜಿಸಿ ಆ ಪರಮಾತ್ಮನ ವಾಕ್ಯಗಳನ್ನು ತಿಳಿದುಕೊಳ್ಳೋಣ ಪ್ರಾಣಕ. ದೇವಿ, ಹಾಗೆ ಆಗಲಿ, ನಿನ್ನ ಇಷ್ಟವಿದ್ದಂತೆ ಆಗಲಿ. ಪೂಜಾ ಸಾಮಗ್ರಿಯನ್ನು ತರವಳಾಗು. ಹಾಗೆ ಆಗಲಿ. ಏ ಪರಮಾತ್ಮ ಶ್ರೀಮನ್ನಾರಾಯಣ, ಪರಮಾತ್ಮ ಹೇ ನನ್ನ ಕುಲದೈವನಾದ ಶ್ರೀಮನ್ನಾರಾಯಣ ಪ್ರತ್ಯಕ್ಷನಾಗುತ್ತದೆ, ಪ್ರತ್ಯಕ್ಷ.
ಶ್ರೀಮನ್ನಾರಾಯಣ, ನಾವಾದರೂ ಆ ಶನಿಯನ್ನು ಜರಿದು ಆ ಶನಿಶಾಪಕ್ಕೆ ಸಿಲುಕಿರುವ ಪರಮಾತ್ಮ, ಆ ಶನಿಶಾಪದಿಂದ ನಮ್ಮನ್ನು ಪಾರು ಮಾಡ್ತಂತೆ ಪಾರು ಮಾಡು. ಮೆಚ್ಚಿದನು ನಿಮ್ಮಯ ಭಕ್ತಿಗೆ, ಮೆಚ್ಚಿದನೋ ನಿಮ್ಮಯ ಭಕ್ತಿಗೆ, ಮೆಚ್ಚಿ ಪ್ರಸನ್ನನಾಗಿರುವೆ ರಾಜ ದಂಪತಿಗಳೇ. ನಿಮ್ಮಯ ಭಕ್ತಿಗೆ ಮೆಚ್ಚಿದನೋ ನಿಮ್ಮಯ ಭಕ್ತಿಗೆ, ಮೆಚ್ಚಿ ಪ್ರಸನ್ನನಾಗಿರುವೆ ರಾಜ ದಂಪತಿಗಳೇ. ಅಯ್ಯ ರಾಜ ದಂಪತಿಗಳೇ, ನಿಮ್ಮಯ ಭಕ್ತಿಗೆ ಮೆಚ್ಚಿ ಪ್ರಸನ್ನನಾಗಿರುವೆ. ಏನು ವರ ಬೇಕೆಂದು ಕೇಳಿ ಕೊಡಲು ಸಿದ್ಧನಾಗಿರುವೆ. ಪರಮಾತ್ಮ ಶ್ರೀಮನ್ನಾರಾಯಣ, ನಾನಾದರೂ ಆ ಶನಿಯನ್ನು ಜರಿದು ಅಪರಾಧವನ್ನು ಮಾಡಿದನು ಪರಮಾತ್ಮ. ಆ ಶನಿ ಶಾಪದಿಂದ ನಮ್ಮನ್ನು ಪಾರು ಮಾಡುತ್ತಂದೇ ಪಾರು ಮಾಡು. ಅಯ್ಯ ರಾಜ ದಂಪತಿಗಳೇ, ಆ ಸೂರ್ಯಸುತನಾದ ಶನಿದೇವರ ಕ್ರೂರ ದೃಷ್ಟಿಯು ನಿಮ್ಮ ಮೇಲೆ ಬಿದ್ದಿರುವುದು ಸಹಜ. ಆದ್ದರಿಂದ ಈ ಕಳಿನಗರವನ್ನು ಬಿಟ್ಟು 7 ವರ್ಷದ ಕಾಲ ಎಲ್ಲಿಯಾದರೂ ಹೊರಟು ಹೋಗಿ, ಅನಂತರ ಆ ಸೂರ್ಯಸುತನಾದ ಶನಿದೇವರೇ ಬಂದು ನಿಮ್ಮನ್ನು ಕೈ ಸೇರುತ್ತಾನೆ. ಅನಂತರ ನಾನೂ ಬಂದು ನಿಮ್ಮ ಕೈ ಸೇರುತ್ತೇನೆ. ಸತಾಸ್ತು ಸತಾಸ್ತು. ಚಂದ್ರಹಾಸೆ, ಪ್ರಾಣಕಾಂತ, ಶ್ರೀಮನ್ನಾರಾಯಣ ನುಡಿದ ನುಡಿನ ಕೇಳಿದ್ಯಾ ದೇವಿ? ಕೇಳಿದರು ಸ್ವಾಮಿ. ದೇವಿ, ಆದ್ದರಿಂದ ಮಾಡುವುದಾದ್ರೆ ಹೇಳಿ ಚಂದ್ರ. ದೇವಿ, ಪ್ರಾಣಕಾಂತ, ನಾನೊಂದು ಮಾತನ್ನು ಹೇಳ್ತೀನಿ, ಕೇಳುಯಾ ದೇವಿ? ಹೇಳುವರಾಗಿ ಪ್ರಾಣಕಾಂತ. ದೇವಿ, ಈ 7 ವರ್ಷಗಳ ಕಾಲ ಎಲ್ಲಿ ಆದರೂ ಹೋಗಿ ನಾನು ಕಾರ್ಯಗಳನ್ನು ಮಾಡುತ್ತೇನೆ. ನೀನು ನಿನ್ನ ತಂದೆ ತಾಯಿಗಳ ಪಟ್ಟಣಕ್ಕೆ ಹೋಗಿ ಸುಖದಿಂದ ಇರೋಳಾಗು ಚಂದ್ರ. ಪ್ರಾಣಕಾಂತ, ದೇವಿ, ಎಂತ ಮಾತನಾಡುತ್ತಿರುವಿ ಸ್ವಾಮಿ, ಎಂತ ಮಾತನಾಡುತ್ತಿರುವಿರಿ? ಬೇಡ ಚಂದ್ರ, ಬೇಡ, ನನ್ನ ಮಾತನ್ನು ಕೇಳು. ಅಗಲೀರಾ ಲಾರೆನೋ ಸುಗುಣಾರೆ ನಿಮ್ಮನ್ನು. ಪ್ರಾಣಕಾಂತ, ಅಗಲೀರಾ ಲಾರೆನೋ ಸುಗುಣಾರೆ ನಿಮ್ಮನು. ಜಗದ ವೀರರೇ ನಿಮ್ಮ ಜೊತೆಯಲ್ಲಿ ಬರುವೆ. ಬೇಡ, ನನ್ನ ಮಾತನ್ನು ಕೇಳು. ಜಗದ ವೀರರೇ ನಿಮ್ಮ ಜೊತೆಯಲ್ಲಿ ಬರುವೆ. ಅಗಲೀರ ಲಾರೆನು ಸುಗುಣಾರೆ ನಿಮ್ಮನು. ಕಾಂತ, ರಮಣ, ಕಾಂತ, ರಮಣ, ಅಯ್ಯೋ ಪ್ರಾಣಕಾಂತ. ಸ್ವಾಮಿ, ಪತಿಗೆ ಬಂದ ಕಷ್ಟವು ಸತಿಗಲ್ಲಿವೆ ಪ್ರಾಣಕಾಂತ. ಸತಿಗೆ ಬಂದ ಕಷ್ಟವು ಪತಿಗಲ್ಲಿವೆ ಸ್ವಾಮಿ. ಕಾನನದಲ್ಲಿ ಮುಳ್ಳಾಗಲಿ, ಬಿಸಿಲಾಗಲಿ, ಮಳೆ ಆಗಲಿ, ಬಂದ ಕಷ್ಟವೆಲ್ಲವೂ ಬರಲಿ ಸ್ವಾಮಿ. ಪ್ರಾಣಕಾಂತ, ಮರದ ನೆರಳು ಮರವನ್ನೇ ಆಶ್ರಯಿಸುವಂತೆ ನಾನು ನಿಮ್ಮನ್ನು ಅಗಲಿ ನಾನು ಒಂದು ಗಳಿಗೆ ಸಾಯಿರಲಾರೆನು. ಪ್ರಾಣಕಾಂತ, ನನ್ನ ಮಾತನ್ನು ಕೇಳು. ನಿಮ್ಮನ್ನು ಆಗಲಿ ನಾನು ಖಂಡಿತವಾಗಿ ನಾನು ಇರಲಾರೆನು. ಆ ಕಾಡಿನಲ್ಲಿ ಆ ಕಾಡು ಮೃಗಗಳ ಕಾಟವನ್ನು, ಅದು ಬಾಯಿ ಹಾರಿಕೆಯನ್ನು ಯಾವ ರೀತಿಯಾಗಿ ಸಹಿಸಿವೆ ಚಂದ್ರ? ಸ್ವಾಮಿ, ಬೇಡ, ಬಂದ ಕಷ್ಟವೆಲ್ಲವೂ ಬರಲಿ, ಆ ಭಗವಂತನ ಲೀಲೆ ಹೊಂದಿದ್ದರೆ ಅಷ್ಟೇ ಸಾಕು ಪ್ರಾಣಕಾಂತ. ನಿಮ್ಮನ್ನು ಅಗಲಿ ನಾನು ಒಂದು ಗಳಿಗೆನೂ ಇರಲಾರೆನು ಸ್ವಾಮಿ. ಖಂಡಿತವಾಗಿ ಬಂದೇ ಬರುವೆನು.
ತೋಗು ಮಂಚದ ಮೇಲೆ ಮಲಗಬೇಕಾದ ನೀನು ತರಗಿಲಿ ಮೇಲೆ ಮಲಗಬೇಕಾಗುವುದು ಚಂದ್ರ. ಬೇಡ, ನನ್ನ ಮಾತನ್ನು ಕೇಳು. ನಿನ್ನ ತಂದೆ ತಾಯಿಗಳ ಪಟ್ಟಣಕ್ಕೆ ಹೋಗಿ ಬರೋಳಾಗು ಚಂದ್ರ. ಪ್ರಾಣಕಾಂತ, ಕ್ಷಣ ಮಾತ್ರದಲ್ಲೂ ನಾನು ಎಲ್ಲಿ ಹೋಗುದಿಲ್ಲ. ನಿಮ್ಮನ್ನು ಆಗಲಿ ನಾನು ಒಂದು ಗಳಿಗೆ ಇರಲಾರೆನು ಸ್ವಾಮಿ. ನಾನು ನಿಮ್ಮ ಜೊತೆಯಲ್ಲಿ ಬಂದೇ ಬರುವೆನು ಪ್ರಾಣಕಾಂತ. ಛೇ ಪಾಪಿ ಚಂದ್ರಾಸೆ, ಎಷ್ಟು ವಿಧವಾಗಿ ಹೇಳಿದರು ನನ್ನ ಮಾತನ್ನು ಕೇಳುವುದಿಲ್ಲವೇ? ಹೇರವಿ ಹಾಗೆ ಆಗಲಿ ಚಂದ್ರ. ನೀನು ಹೊರಮನೆಗೆ ಹೋಗಿ ನಮ್ಮ ಕಷ್ಟ ಕಾಲಕ್ಕೆ ಬೇಕಾದಂಥ ಬಂಗಾರ ಧಾನ್ಯಗಳು ವಸ್ತ್ರವನ್ನು ತೆಗೆದುಕೊಂಡು ಬರುವಳಾಗು. ನಿನಗೆ ವಸ್ತ್ರವನ್ನು ತೆಗೆದುಕೊಂಡು ಬರುವಳಾಗು. ನಾನು ಕುದುರೆಲ ಹಾಕಿ ಹೋಗಿ ನಮ್ಮ ಸವಾರಿಗೆ ತಕ್ಕದಾದ ತುರುವನ್ನು ಹಿಡಿದುಕೊಂಡು ಬರುತ್ತೇನೆ. ಹಾಗೆ ಆಗಲಿ. ನಾನು ಬೇಗನೆ ಬರುತ್ತೇನೆ, ನೀನು ಬೇಗನೆ ಬರುವಳಾಗು. ಹಾಗೆ ಆಗಲಿ ಪ್ರಾಣಕಾಂತ. ಕದ್ದು ಹೋಗಲು ಕಳ್ಳರಾಜನ ದುರ್ಗವಿಡಿಯಲು ಲಾಯಕೀಗಲೇ, ಕದ್ದು ಹೋಗಲು ಕಳ್ಳರಾಜನ ದುರ್ಗವಿಡಿಯಲು ಲಾಯಕೀಗ. ಎನ್ನ ಮಾಯದೆ ದುರ್ಗವು ನಿರ್ಮಿಸಿ, ಎನ್ನ ಮಾಯದೆ ದುರ್ಗವು ನಿರ್ಮಿಸಿ ಕಾಡನ್ನು ಈಗ ಸೇರಿಸುವೆ, ಕಾಡನ್ನು ಈಗ ಸೇರಿಸುವೆ, ಕಾಡನ್ನು ಈಗ ಸೇರಿಸುವೆ. ಭ್ರಷ್ಟನಾದ ಸತ್ಯರಥನು ನನ್ನ ಕೋಣ ದೃಷ್ಟಿ ಬಿಡಲು ಅರ್ಧರಾತ್ರಿಯ ಸಮಯದಲ್ಲಿ ಸತಿಪತಿಗಳಿಬ್ಬರು ಪಟ್ಟಣವನ್ನು ಬಿಟ್ಟು ಹೊರಡಲು ಸಿದ್ಧರಾಗಿರೋರು. ನಾನೀಗಲೇ ಒಂದು ದುರ್ಗವನ್ನು ನಿರ್ಮಿಸಿ ಆತನ ರಾಯದ ಮುಂಭಾಗದಲ್ಲಿ ಸಂಚರಿಸುವಂತೆ ಮಾಡುತ್ತೇನೆ. ಆ ಭ್ರಷ್ಟನ ಒಂದು ಕೋಣವೇ ಆ ದುರ್ಗವು ಆತನ ಕೈಗೆ ಸಿಗುವಂತೆ ಮಾಡಿ ಸತಿಪತಿಗಳನ್ನು ಇವರನ್ನು ಪ್ರಯಾಣ ಬೆಳೆಸಿ ಕಾಡು ಸೇರುವಂತೆ ಮಾಡುತ್ತೇನೆ. ಇರಲೇ ದೇ ತಕ್ಕ ಸಮಯ ಆಗಿದ್ದು. ಬಲಂಬಲಿರಯನಗೆ ಬಲಂಬಲಿರಯನಗೆ ಸಮಾನರ್ಯಾರಿರಲೈ, ಸಮಾನರ್ಯಾರಿರಲೈ, ಸಮಾನರ್ಯಾರಿರಲೈ. ಬಲಂಬಲಿರಯನಗೆ ಬಲಂಬಲಿರಯನಗೆ ಸಮಾನರ್ಯಾರಿರಲೈ, ಸಮಾನರ್ಯಾರಿರಲೈ, ಸಮಾನರ್ಯಾರಿರಲೈ. ಕುಲವನ್ನು ತರಸಿ ಕಾಡಿಗೆ ಒಟ್ಟಿ ಪರಿಪರಿ ಕಷ್ಟವ ಪಡಿಸುವೆನ, ಕುಲವನ್ನು ತರಸಿ ಕಾಡಿಗೆ ಒಟ್ಟಿ ಪರಿಪರಿ ಕಷ್ಟವ ಪಡಿಸುವೆನ. ಬಲಂಬಲಿರಯನಗೆ ಬಲಂಬಲಿರಯನಗೆ ಸಮಾನರ್ಯಾರಿರಲೈ, ಸಮಾನರ್ಯಾರಿರಲೈ, ಸಮಾನರ್ಯಾರಿರಲೈ. ರಾತ್ರಿ ಸಮಯದಲ್ಲಿ ಈ ಕುದುರೆ ಹಾಯ್ಕೆ ಬಂದಿದ್ದ ಹಾಯ್ಕೆ ಎಲ್ಲಿ ನೋಡಿದರು ಈ ನನ್ನ ಪಾಪಿನ ಹೆಸರುಗಳಿಗೆ ತಿರುಗವೇ ಕಾಡಲೇ ಇಲ್ಲವಲ್ಲ. ಹೇಗೆ ಮಾಡಲಿ? ಇರಲಿ, ಇನ್ನು ಸ್ವಲ್ಪ ಮುಂದಕ್ಕೆ ಹಾಕಿ ನೋಡ್ತೇನೆ. ಇದೇನಿದು? ಯಾವುದೋ ತುರುಗವು ಕೀಲಾಯದ ಮುಂಭಾಗದಲ್ಲಿ ಸಂಚರಿಸಿರುವುದಲ್ಲ. ಇದನ್ನು ನೋಡ್ತಿದ್ದರೆ ಈ ತುರುಗವನ್ನು ಹೇರಿ ಸವಾರಿ ಮಾಡಬೇಕೆಂದು ಆತುರ ಪಡುತ್ತಿರುವುದಲ್ಲ ನನ್ನ ಮನಸ್ಸು. ಇರಲಿ, ಇದನ್ನೇ ಹಿಡಿದುಕೊಂಡು ಹೋಗ್ತೀನಿ. ದೇವಿ, ಬೇಗನೆ ಬರುವಳಾಗು. ಪ್ರಾಣಕಾಂತ, ನಮ್ಮ ಕಷ್ಟ ಕಾಲಕ್ಕೆ ಬೇಕಾಗಿರುವ ಆಭರಣ ಗಂಟು ಸಹ ಸಿದ್ಧಪಡಿಸಿ ಬಂದಿರುವೆನು. ದೇವಿ, ನಮ್ಮ ಸವಾರಿಗೆ ಬೇಕಾದಂತ ತುರುಗವನ್ನು ಸಹ ಹಿಡಿದುಕೊಂಡು ಬರುವುದು. ಬೇಗನೆ ತುರುಗವನ್ನು ಹೇರುವಳಾಗು. ಹಾಗೆ ಆಗಲಿ ಸ್ವಾಮಿ. ಯಾರಾದರೂ ಕಂಡರೆ ಅನರ್ಥವಾಗುವುದು. ಹೇ ಪರಮಾತ್ಮ, ಹೇ ಸೂರ್ಯ ಚಂದ್ರಹಾದಿಗಳೇ, ಅಷ್ಟ ದಿಕ್ಪಾಲಕರೇ, ಈ ನನ್ನ ಪ್ರಜೆಗಳು ಸಂತೋಷವಿರುವಂತೆ ಬೇಡಿ ನಾನು ಈ ರಾಜ್ಯವನ್ನು ಬಿಟ್ಟು ದೂರ ಹೋಗುತ್ತಿರುವುದು. ನಾನು ಇಲ್ಲೇ ಇದ್ದಿದ್ದೆ ಆದರೆ ಆ ಶನಿದೇವರು ನನಗೂ ಕಷ್ಟ ಕೊಡುವುದು, ನಿಮಗೂ ಸಹ ಕಷ್ಟ ಕೊಡುವುದು ಬೇಡ. ನಾನಿನ್ನು ಎಲ್ಲಿ ಆದರೂ ಹೋಗಿ ಕಾಡಲ್ಲಾದರೂ ವಾಸ ಮಾಡುತ್ತೇನೆ. ದೇವಿ, ಬೇಗನೆ ಹೇಳೋಳಾಗು. ಹಾಗೆ ಆಗಲಿ ಸ್ವಾಮಿ. ಪ್ರಾಣಕಾಂತ ದೇವಿ, ಈ ತಿರುಗವಾದರೂ ಬಹಳ ನಿಧಾನವಾಗಿ ಚಲಿಸುತ್ತಿರುವುದು. ನಿಮ್ಮ ಕೈಲಿರುವ ಕೊರಡೆ ಪೆಟ್ಟಿನಿಂದ ಒಂದು ಪೆಟ್ಟನ್ನು ಹೊಡೆದು ನೋಡುವರ ಹಾಗೆ ಹಾಗೆ ಪೇಟು ಒಡೆಯ ಪೇಟು ಒಡೆಯ ಈಗ
ಭೂಮಿಗೆ ಬಿಟ್ಟು ಆಕಾಶದಲ್ಲಿ ಹಾರಾಡುತ್ತಿರುವುದಲ್ಲ ದೇವಿ. ಪರಮಾತ್ಮ ಕಾಪಾಡು ತಂದೆ, ಕಾಪಾಡು. ಕಡಕೋಡಿಯಳು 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 ಹೇಳಿದಾಗ ಗೆಲ್ಲುವನೆ ನಿಲ್ಲುವನೆ ಗೆಲ್ಲುವನೆ. ಕಡಕೋಡಿಯಳು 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 ಹೇಳಿದಾಗ ಗೆಲ್ಲುವನೆ ನಿಲ್ಲುವನೆ ಗೆಲ್ಲುವನೆ. ಹನುಮನ ಮದವ ಮೊರಿಯರೆ ಬಿಡನು, ಹನುಮನ ಮದವ ಮೊರಿಯರೆ ಬಿಡನು. ಪರಿಬರಿ ಕಷ್ಟ ಪಡಿಸುವೆನ, ಪರಿಬರಿ ಕಷ್ಟ ಪಡಿಸುವೆನ. ಕಡಕೋಡಿಯಳು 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 ಬೇಡಿ ರಾಜ ಗೆಲ್ಲುವನೆ ನಿಲ್ಲುವನೆ ಗೆಲ್ಲುವನೆ. ರಾಷ್ಟ್ರ ಸತ್ತಿರದನು ನಾನು ನಿರ್ಮಿಸಿದ ಕುದುರೆಯನ್ನೇರಿ ಅಂತರಿಕ್ಷದಲ್ಲಿ ಹಾರಾಡುತ್ತಿರುವನು. ಈಗ ನನ್ನ ಮಾಯದಿಂದ ಆ ತುರ್ಗವನ್ನು ಈ ಕಾಡಿನ ಮಧ್ಯಭಾಗದಲ್ಲಿಳಿಸಿ ಈ ನಿಶರಾತ್ರಿಯಲ್ಲಿ ಮುಂದಕ್ಕೆ ಹೋಗದಂತೆ ಮಾಡಿ ಈರುವರನ್ನು ಇಲ್ಲೇ ನಿದ್ರಿಸುವಂತೆ ಮಾಡುತ್ತೇನೆ. ಅದು ಅಲ್ಲವೇ ಆತನು ಸಕಾಲಕ್ಕೆ ತಂದಿರುವ ಬಂಗಾರ ಗಂಡು ಸಹಾಯ ಮಾಡುತ್ತೇನೆ. ನಾನು ನಿರ್ಮಿಸಿದ ಕುದುರೆಯನ್ನು ಸಹಾಯ ಮಾಡುತ್ತೇನೆ. ಇರವೇ ಇದೇ ತಕ್ಕ ಸಮಯವಾಗಿರೋದು. ಅರೋಧಿಗಳೇ ವಿರೋಧಿ ಬರೆ ತರಾತರನೆ ಮಾಡ್ತೆ, ಅರೋಧಿಗಳೇ ವಿರೋಧಿಗಳೇ ತರಾತರನೆ ಮಾಡ್ತೆ, ತರಾತರನೆ ಮಾಡ್ತೆ, ತರಾತರನೆ ಮಾಡ್ತೆ. ಕುದುರೆಗೆ ಹೊಂದು ಕಟ್ಟಲು ಹೊಡೆದ ಮಾತ್ರದಲ್ಲಿ ಆಕಾಶದಲ್ಲಿ ಚಲಿಸುತ್ತಲ್ಲ ಹೇಳಿ ಆ ಪರಮಾತ್ಮನ ದಯದಿಂದ ಈ ಧರಣಿಗೆ ಇಳದಂತಾಯಿತು. ದೇವಿ ಪ್ರಾಣಕಾಂತ, ಈಗಲಾದರೂ ಹತ್ತು ರಾತ್ರಿ ಸಮಯವಾಗಿರುವುದು, ಮಾಡುವುದಾದರೂ ಏನು ಚಂದ್ರ? ಪ್ರಾಣಕಾಂತ, ಈಗಲಾದ ಅರ್ಧರಾತ್ರಿ ಸಮಯವಾಗಿರಿಂದ ಈ ರಾತ್ರಿ ಪವಣಿಸಿ ಬೆಳಗಾದ ನಂತರ ಮುಂದಕ್ಕೆ ಹೋಗೋಣ ಸ್ವಾಮಿ. ದೇವಿ ಹಾಗೆ ಆಗಲಿ. ಇದು ಈ ದುರ್ಗವನ್ನು ಈ ವೃಕ್ಷಕ್ಕೆ ಬಂಧಿಸಿ ಬರುತ್ತೇನೆ. ನೀನು ತಂದಿರೋ ಗಂಟವನ್ನು ಸಹ ರಾಜ ಕಾಪಾಡು ತಂದೆ, ಕಾಪಾಡು.